ಪ್ರಿಯರಾದವರೇ, ಯೇಸುಕ್ರಿಸ್ತನ ನಾಮದಲ್ಲಿ ನಿಮಗೆ ನನ್ನ ಪ್ರೀತಿಯ ವಂದನೆಗಳು. ಚೆನ್ನಾಗಿದ್ದೀರಾ? ಈ ಸ್ಥಳ ನೋಡೋದಕ್ಕೆ ಚೆನ್ನಾಗಿದೆಯಾ? ನಾನು ಹೇಳಿದನಲ್ಲ, ಪ್ರಾರ್ಥನಾ ಬೆಟ್ಟ, ಅಲ್ಲೇ ಈ ಸುಂದರವಾದ ಗಾರ್ಡನ್ ಅನ್ನು ನಿರ್ಮಿಸಿದ್ದಾರೆ. ಜನರು ಬಂದು ಅಲ್ಲಲ್ಲೇ ಕುಳಿತು ಪ್ರಾರ್ಥನೆ ಮಾಡುವುದಕ್ಕೆ ಸೌಕರ್ಯಗಳನ್ನೆಲ್ಲ ಮಾಡಲಾಗಿದೆ. ಸರಿ, ಈ ದಿನದಲ್ಲಿ ದೇವರು ನಿಮಗೆ ಯಾವ ಸಂದೇಶವನ್ನು ಇಟ್ಟಿದ್ದಾರೆ ಗೊತ್ತಾ? ಜಕರ್ಯನ ಪ್ರವಾದನೆ ಗ್ರಂಥ 3:4 ಇಲ್ಲಿ ದೇವರು ಹೇಳುತ್ತಿದ್ದಾರೆ, ನಿನ್ನ ದೋಷವನ್ನು ನಿನ್ನಿಂದ ತೊಲಗಿಸಿದ್ದೇನೆ, ನಿನಗೆ ಶ್ರೇಷ್ಠ ವಸ್ತ್ರವನ್ನು ತೊಡಿಸುವೆನು. ಒಬ್ಬ ದೇವ ಮನುಷ್ಯನು, ಕರ್ತನಿಗೆ ಸೇವೆ ಮಾಡುವವನು, ಅವನು ಕೊಳ್ಳೆ ವಸ್ತ್ರವನ್ನು ಧರಿಸಿದವನಾಗಿ ನಿಂತನು. ಸೈತಾನ ಅವನ ಮೇಲೆ ತಪ್ಪು ಹೊರಿಸುತ್ತಲೇ ಇದ್ದಾನೆ. ಇವನಲ್ಲಿ ಪಾಪ ಇದೆ, ಇವನಲ್ಲಿ ಪಾಪ ಇದೆ. ಅವನು ಕೊಳ್ಳೆ ವಸ್ತ್ರ ಧರಿಸಿದ್ದಾನೆ, ಅವನಲ್ಲಿ ತಪ್ಪಿದೆ, ಅವನಲ್ಲಿ ಹೊಟ್ಟೆ ಕಿಚ್ಚಿದೆ, ಹೆಮ್ಮೆ ಇದೆ, ಅವನಲ್ಲಿ ಪಾಪ ಇದೆ ಎಂದು ದೋಷ ಹೊರಿಸುತ್ತಿದ್ದಾನೆ. ದೇವರು ನೋಡಿದರು, ಇವನು ಆರಿಸಿಕೊಳ್ಳಲ್ಪಟ್ಟವನು, ತಪ್ಪು ಇರಬಹುದು, ಕೊರತೆ ಇರಬಹುದು, ನಾನದನ್ನು ಸರಿಪಡಿಸುತ್ತೇನೆ ಎಂದು ಅವನು ಹೊಲೆಯಾದಂಥ ವಸ್ತ್ರವನ್ನು ತೆಗೆದುಹಾಕಿ ಹೊಸ ವಸ್ತ್ರವನ್ನು ಕೊಡಲು ಹೇಳಿದರು. ದೇವದೂತರು ಹೊಸ ವಸ್ತ್ರವನ್ನು ಕೊಟ್ಟ ಕೂಡಲೇ ದೇವರಲ್ಲಿ ಹೇಳುತ್ತಾರೆ, ನಾನು ನಿನ್ನ ದ್ರೋಹಗಳನ್ನು ನಿನ್ನಿಂದ ತೊಲಗಿಸಿದ್ದೇನೆ, ನಿನಗೆ ಶ್ರೇಷ್ಠ ವಸ್ತ್ರವನ್ನು ತೊಡಿಸುವೆನು. ನಿಮ್ಮ ಜೀವಿತದಲ್ಲಿ ಕೂಡ ಕೊಳೆಯಾಗಿ ಹೋಯಿತು ಹೊಟ್ಟೆ ಕಿಚ್ಚು, ಹೆಮ್ಮೆ, ಇಚ್ಛೆಗಳು. ನನ್ನ ಜೀವಿತದೊಳಗೆ ನುಸುಳಿತು ಹಣದಾಸೆ, ಕೆಲ ಕಾರ್ಯಗಳಲ್ಲಿ ತಪ್ಪು ಮಾಡಿದ. ನನ್ನ ಜೀವಿತ ಹೊಲೆಯಾಯಿತು, ಮನಸ್ಸಾಕ್ಷಿ ಚುಚ್ಚುತ್ತಾ ಇದೆ, ಪ್ರಾರ್ಥಿಸುವುದಕ್ಕಾಗುತ್ತಿಲ್ಲ, ಬೈಬಲ್ ಓದಲು ಆಗುತ್ತಿಲ್ಲ, ದೇವರ ಹತ್ತಿರಕ್ಕೆ ಹೋಗಲು ಆಗುತ್ತಿಲ್ಲ, ತಪ್ಪು ಮಾಡಿದೆ ಎಂದು ಕಂಗಾಲಾಗುತ್ತೀರಾ? ದೇವರು ಹೇಳುತ್ತಾರೆ, ನಾನು ನಿನ್ನ ಕೊಳೆಯ ವಸ್ತ್ರವನ್ನು ತೆಗೆದು ಹಾಕಿ ಹೊಸ ವಸ್ತ್ರವನ್ನು ತೊಡಿಸುವೆನು. ನಾನು ಆ ಕೊಳೆಯನ್ನೆಲ್ಲ ತೆಗೆದು ಹಾಕುವೆನು, ಆ ಪಾಪಗಳನ್ನೆಲ್ಲ ಕ್ಷಮಿಸುವೆನು, ನಿನಗೆ ಹೊಸ ಅನುಭವವನ್ನು ಕೊಡುತ್ತೇನೆ ಎಂಬುದಾಗಿ ನೂತನ ಪಡಿಸಿದರು. ಸೈತಾನ ದೋಷ ಹೊರಿಸುವುದಕ್ಕೆ ದೇವರು ಬಿಡಲಿಲ್ಲ. ಅವನು ದೋಷ ಹೊರಿಸುತ್ತಲೇ ಇದ್ದಾನೆ. ದೇವರು ಖಂಡಿಸಿದರು, ಅವನು ನನ್ನ ಮಗ, ಅವನು ನನಗೆ ಸೇವೆ ಮಾಡುತ್ತಾ ಇದ್ದಾನೆ, ನೀನ್ಯಾರು ದೋಷ ಹೊರಿಸುವುದಕ್ಕೆ? ನಾನು ಅವನನ್ನು ಪರಿಶುದ್ಧಪಡಿಸುವ, ಅವನನ್ನು ಉಪಯೋಗಿಸುವ, ನೀನ್ಯಾರು ದೋಷ ಹೊರಿಸುವುದಕ್ಕೆ? ಯೇಸುಕ್ರಿಸ್ತನು ಯಾರ ಮುಂದೆಯೂ ನಿಮ್ಮನ್ನು ಬಿಟ್ಟು ಕೊಡುವುದಿಲ್ಲ. ನೀವು ದೇವರ ಮಕ್ಕಳಾದಿರಿ. ಕೆಲ ತಪ್ಪುಗಳು ಬರ್ತವೆ, ನಾ ಲೋಕದಲ್ಲಿ ತಾನೇ ಇದ್ದೇನೆ. ಮನುಷ್ಯರು, ಕೆಲ ಬಲಹೀನತೆಗಳು, ಕೆಲ ತಪ್ಪುಗಳು, ಕೊರತೆಗಳು ಬರುತ್ತವೆ, ಮನಸ್ಸಾಕ್ಷಿ ಚುಚ್ಚುತ್ತದೆ, ನಾವು ಕುಂದಿ ಹೋಗಬೇಕಾದ ಅವಶ್ಯಕತೆ ಇಲ್ಲ. ದೇವರು ಹೇಳುತ್ತಾರೆ, ನಾನು ನಿನ್ನನ್ನು ಪರಿಶುದ್ಧ ಮಾಡುವ ಕರ್ತನು, ನಿನ್ನನ್ನು ಪರಿಶುದ್ಧಪಡಿಸಿ ನೆಲೆಗೊಳಿಸುವುದಕ್ಕೆ ನನಗೆ ಗೊತ್ತು. ಸೈತಾನ ದೋಷ ಹೊರಿಸುವುದಕ್ಕೆ ಅವನಿಗೆ ಇದರಲ್ಲಿ ಅವಕಾಶವೇ ಇಲ್ಲ. ನಾನು ನಿನಗಾಗಿ ಸತ್ತಿದ್ದೇನೆ, ರಕ್ತ ಸುರಿಸಿದ್ದೇನೆ, ಆರಿಸಿಕೊಂಡಿದ್ದೇನೆ, ನಾನು ನಿನ್ನನ್ನು ಪರಿಶುದ್ಧಪಡಿಸಿ ನಡೆಸುವೆ, ನಿಮ್ಮ ನೋಡಿ ಹೇಳುತ್ತಾರೆ. ಸೈತಾನ ದೋಷ ಹೊರಿಸುತ್ತಾ ಇದ್ದಾನ, ಮನಸ್ಸಾಕ್ಷಿಯಲ್ಲಿ ಚುಚ್ಚುತ್ತಾ ಇದ್ದಾನ. ದೇವರು ಹೇಳುತ್ತಾರೆ, ಸೋತು ಹೋಗಬೇಡ, ನಾನು ನಿನ್ನನ್ನು ಪರಿಶುದ್ಧಪಡಿಸುವೆ, ನಿನಗೆ ಪರಿಶುದ್ಧ ವಸ್ತ್ರವನ್ನು ತೊಡಿಸುವೆನು, ವ್ಯತ್ಯಾಸವಾಗಿ ನಡೆಸುವೆ, ಹಳೆಯದೆಲ್ಲ ನೀಗಿ ಹೋಯಿತು, ಭಯಪಡಬೇಡ ಎಂದು ಹೇಳುತ್ತಾರೆ. ಎಷ್ಟು ಸಂತೋಷ ಅಲ್ಲವಾ? ದೇವರನ್ನು ನೋಡಿ ಹೇಳಿರಿ, ದೇವರ, ನನ್ನ ಜೀವಿತದಲ್ಲಿರುವ ಕೊಳೆಯಾದ ವಸ್ತ್ರವನ್ನು ತೆಗೆದು, ಪಾಪದ ಕಾರ್ಯಗಳು, ಅಶುದ್ಧಗಳು, ಅವಿಧೇಯತೆ ಎಲ್ಲವನ್ನೂ ತೊಳೆದು ನನಗೆ ಹೊಸ ವಸ್ತ್ರವನ್ನು ಕೊಟ್ಟು ಹೊಸ ಅನುಭವಗಳನ್ನು ಕೊಟ್ಟಿದ್ದೀರಿ. ಇನ್ನು ನಾನು ಸೋತು ಹೋಗುವುದಿಲ್ಲ, ಸೈತಾನ ಏನೇ ಹೇಳಿದರೂ ಕಂಗಾಲಾಗುವುದಿಲ್ಲ. ನಾನು ಯೇಸುವಿನ ರಕ್ತದಿಂದ ತೊಳೆಯಲ್ಪಟ್ಟಿದ್ದೇನೆ, ಆ ನಿಶ್ಚಯದಿಂದ ಮುಂದೆ ಸಾಗುವೆ. ಯೇಸುವಿನ ನಾಮದಲ್ಲಿ ಆಮೇನ್, ಆಮೇನ್.